ಹಾಯ್ ವೀಕ್ಷಕರೇ, ರಾಜ್ಯ ಸರ್ಕಾರದ ವತಿಯಿಂದ ಎಲ್ಲಾ ನಿರುದ್ಯೋಗ ಯುವತಿಯರಿಗೆ ಮಹಿಳೆಯರಿಗೆ ಬಂಪರ್ ಗುಡ್ ನ್ಯೂಸ್ ಬಂದಿದ್ದು, ಪ್ರತಿ ಎಲ್ಲಾ ಮಹಿಳೆಯರಿಗೆ ಹಣ ಸಹಾಯಧನ ಒದಗಿಸಿ ಕೊಡ್ಲಿಕ್ಕೆ ಸರ್ಕಾರದಿಂದ ಅಧಿಕೃತ ಘೋಷಣೆ. ಹೌದು, ಏನಿದು ಮಾಹಿತಿ? ಯಾವ ಯೋಜನೆಯ ಅಡಿಯಲ್ಲಿ ಮಹಿಳೆಯರಿಗೆ ಹಣ ಸಹಾಯಧನ ಸಿಗುತ್ತಿದೆ ಎಂಬುದರ ಕುರಿತು ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೀವಿ. ಮರೆಯದೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಎಲ್ಲಾ ವರ್ಗದ ಮಹಿಳೆಯರಿಗೆ, ಬಿಪಿಎಲ್ ರೇಷನ್ ಕಾರ್ಡ್ ಅನ್ನ ಹೊಂದಿರತಕ್ಕಂತ ಎಲ್ಲಾ ಮಹಿಳೆಯರಿಗೆ 1 ಲಕ್ಷ ರೂಪಾಯಿಯವರೆಗೆ ಹಣ ಸಹಾಯಧನ ಸಿಗುತ್ತಿದ್ದು, ಹೇಗೆ ಅರ್ಜಿ ಸಲ್ಲಿಸುವುದು ಅಂತ ಕೇಳಿದಾಗ ಬನ್ನಿ, ಸಂಪೂರ್ಣ ಮಾಹಿತಿ ಏನಂತ ತಿಳಿಸಿಕೊಡ್ತೀವಿ. ಬಡ ಮಹಿಳೆಯರ ಅಭಿವೃದ್ಧೀಕರಣ ಹಾಗೂ ಮಹಿಳೆಯರು ಆರ್ಥಿಕವಾಗಿ ಸ್ವಾವಲಂಬಿಯಾಗಬೇಕು, ಸ್ವಂತ ಉದ್ಯಮವನ್ನ ಶುರು ಮಾಡಬೇಕು. ಹೀಗಾಗಿ ಮಹಿಳೆಯರ ಆರ್ಥಿಕ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳಲು ಹಣ ಸಹಾಯಧನವನ್ನ ಒದಗಿಸಿ ಕೊಡಲಾಗ್ತಿದೆ. ಸೊ ಮಹಿಳೆಯರಿಗೆ ಈ 1 ಲಕ್ಷ ರೂಪಾಯಿ ಹಣವನ್ನ ಪಡೆದುಕೊಳ್ಳಲು ಏನೆಲ್ಲ ಅರ್ಹತೆಗಳು ಇರಬೇಕು ಅಂದರೆ, ಮೊದಲಿಗೆ ಮಹಿಳೆಯರಿಗೆ 18 ವರ್ಷ ಮೇಲ್ಪಟ್ಟಿರಬೇಕು, ಗರಿಷ್ಠ 50 ವರ್ಷ ಒಳಗಾಗಿ ಮಿತಿಯನ್ನ ಹೊಂದಿರಬೇಕು, ಬಿಪಿಎಲ್ ರೇಷನ್ ಕಾರ್ಡ್ ಅನ್ನ ಹೊಂದಿರಬೇಕು, ಹಾಗೂ ನಿಮ್ಮ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ನ ಜೆರಾಕ್ಸ್ ಪ್ರತಿ, ಇನ್ನು ಮುಖ್ಯವಾಗಿ ನೀವು ಯಾವುದಾದರೂ ಸ್ವಸಹಾಯ ಗುಂಪಿನಲ್ಲಿ ಸದಸ್ಯತ್ವವನ್ನು ಪಡೆದುಕೊಂಡಿರಬೇಕು. ಹೌದು, ಸ್ವಸಹಾಯ ಸಂಘಗಳ ಸದಸ್ಯರಿಗೆ ಮಾತ್ರ 1 ಲಕ್ಷ ರೂಪಾಯಿ ಹಣ ಸಹಾಯಧನ ಕೊಡುತ್ತಿದ್ದು, ಇದರಲ್ಲಿ 10 ಜನ ಸದಸ್ಯರು ಇದ್ದಲ್ಲಿ ಪ್ರತಿ ಒಬ್ಬ ಮಹಿಳೆಗೆ ತಲಾ 10,000 ರೂಪಾಯಿ ಹಣ ಸಹಾಯಧನ ಸಂಪೂರ್ಣವಾಗಿ ಉಚಿತವಾಗಿ ಸಿಗಲಿದೆ. ಇದರಲ್ಲಿ 1 ಲಕ್ಷ ರೂಪಾಯಿ ಸಾಲದಲ್ಲಿ 50,000 ರೂಪಾಯಿ ಬಡ್ಡಿರಹಿತ ಸಾಲವಾಗಿದ್ದು, ಉಳಿದ 50,000 ರೂಪಾಯಿಗೆ ಬಡ್ಡಿ ಇರಲಿದೆ. ಹಾಗಾಗಿ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ವಲಯಕ್ಕೆ ಬರುವ DCC ಬ್ಯಾಂಕ್, ರಾಷ್ಟ್ರೀಕೃತ ಬ್ಯಾಂಕ್ ಹಾಗೂ ಖಾಸಗಿ ವಲಯಕ್ಕೆ ಒಳಪಡುವ ಯಾವುದೇ ಒಂದು ಬ್ಯಾಂಕ್ಗೆ ಭೇಟಿ ಕೊಡಿ. ಈ ವಿಡಿಯೋ, ಈ ಮಾಹಿತಿ ಎಲ್ಲರಿಗೂ ಶೇರ್ ಮಾಡಿ. ಥ್ಯಾಂಕ್ ಯು.